ತಂದೆ ಜೊತೆಗೆ ಒಟ್ಟಾಗಿ ಮಾತಾಡಿದ್ದು ನಿಜ. ನಾನು ತುಂಬ ಡಿಸ್ಟರ್ಬ್ ಆಗಿದ್ದೆ. ಆ ಮನಸ್ಥಿತಿಯಲ್ಲಿ ನಾನೇನು ಮಾತಾಡ್ತಿದ್ದೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಹಾಗಂತ ನಿಮ್ಮ ತಂದೆಗೆ ತಲೆ ಸುತ್ತು ಬಂದಿದ್ದಾಗಲಿ, ಪ್ರಜ್ಞೆ ತಪ್ಪಿ ನೆಲಕ್ಕೆ ಬಿದ್ದಿದ್ದಾಗಲಿ ಇದ್ಯಾವುದೇ ನನಗೆ ಗೊತ್ತಿಲ್ಲ ಅಮ್ಮ. ಗೊತ್ತಿದ್ರೆ ನಾನು ಅವನ್ನ ಆ ಸ್ಥಿತಿಯಲ್ಲಿ ಬಿಟ್ಟು ಹೋಗ್ತಿದ್ನ? ನನ್ನನ್ನು ಬಿಟ್ಟು ಹೋಗಿಲ್ವಾ? ನನ್ನನ್ನು ಬಿಟ್ಟು ಹೋಗಿಲ್ವಾ? ಈಗ ಅರ್ಥ ಕಳ್ಕೊಳ್ತಿರೋ ನಮ್ಮ ಸಂಬಂಧದ ಬಗ್ಗೆ ಈಗ ನನಗೆ ಮಾತಾಡಕ್ಕೆ ಇಷ್ಟ ಇಲ್ಲ. ಒಂದು ವಿಷಯ ಅರ್ಥ ಮಾಡ್ಕೋಬೇಕಿತ್ತು. ನನಗೆ ಅಪ್ಪ ಎಷ್ಟು ಮುಖ್ಯ ಅಂತ ನಿನಗೂ ಗೊತ್ತು. ಅವರಿಗೋಸ್ಕರ ವಯಸ್ಸಾಗಿರೋ ಮದನನ್ನೇ ಮದುವೆ ಆಗಕ್ಕೆ ರೆಡಿ ಆಗಿದ್ದೆ ನಾನು. ಅಷ್ಟು ಪ್ರೀತಿ ನನಗೆ ಅಪ್ಪನ ಮೇಲೆ. ಅಂಥವ್ರ ಜೊತೆ ಈ ರೀತಿ ನಡ್ಕೊಳಕ್ ಮನಸ್ಸಾದ್ರೂ ಹೇಗೆ ಬಂತು ನಿನಗೆ? ಜಾನು, ನನ್ನಿಂದ ತುಂಬ ದೊಡ್ಡ ತಪ್ಪಾಗಿದೆ ಗೊತ್ತು ನನಗೆ, ಆದ್ರೆ ಬೇಕು ಅಂತ ಮಾಡಿಲ್ಲ. ಪ್ಲೀಸ್ ನನ್ನ ನಂಬು. ಆಯ್ತು, ನಂಬೇಡ. ನನ್ನಿಂದನೇ ತಪ್ಪಾಗಿರೋದು, ಸರಿನಾ? ನಿಮ್ಮ ತಂದೆ ಎದೆ ನೋವಿಂದ ನೆಲಕ್ಕೆ ಬಿದ್ದಿದ್ದನ್ನು ನೋಡೆ, ನಾನು ನನ್ನ ಪಾಡಿಗೆ ಹೊರಟೋದೆ. ನೀನು ಹೇಳಿದ ಆರೋಪ ಸುಳ್ಳಾದ್ರೂ ನಿನ್ನ ಸಮಾಧಾನಕ್ಕೆ ಒಪ್ಕೋತೀನಿ. ಇದು ಒಂದ್ಸಲ ನನ್ನ ಕ್ಷಮಿಸ್ಬಿಡಮ್ಮ, ಪ್ಲೀಸ್. ಇನ್ನೊಬ್ರ ಜೀವ ಜೊತೆ ಆಟಾಡು ನಿನ್ನಂತ ಅವನ್ನ ಕ್ಷಮಿಸಿದ್ರೆ ಕ್ಷಮೆ ಅನ್ನೋ ಪದಾನೇ ಅರ್ಥ ಕಳ್ಕೊಳ್ಳುತ್ತೆ. ಜಾನು, ಜಾನು, ನನ್ನ ಮಾತು ಕೇಳು. ಜಾನು, ಜಾನು, ನನ್ನ ಮಾತು ಕೇಳು ಪ್ಲೀಸ್.